ಬರ್ಡ್ಸ್ ಸಿನಿಮಾದ ಒಂದು ಟೀಸರ್ ಅನ್ನೋದಕ್ಕಿಂತ ಕ್ಯಾರೆಕ್ಟರ್ ರಿವೀಲ್ ಅಂತಾನೆ ಹೇಳ್ಬೋದು. ಇನ್ನೂ ಬೇಕಂತ ಅನಿಸ್ತು ಆಕ್ಚುಲಿ ನನಗೆ, ಫ್ರಾಂಕ್ಲಿ ಹೇಳ್ಬೇಕಂತಂದ್ರೆ. ಬಟ್ ಅವಾಗ ಸುನಿಲ್ ಅವ್ರು ಹೇಳಿದ್ರು ಕ್ಯಾರೆಕ್ಟರ್ ರಿವೀಲ್ ಅಂತ. ಆಕ್ಚುಲಿ ಬೇಕಂತ ಅನ್ಸಲ್ಲ, ಆಕ್ಚುಲಿ ನಾನು ಪಾಸಿಟಿವ್ ವೇನಲ್ಲೇ ಹೇಳ್ತಾ ಇರೋದು. ಅಂದ್ರೆ 2ನೇ ಸಲ ಪ್ಲೇ ಮಾಡಿದಾಗ್ಲೂ ಮತ್ತೆ ಇನ್ನೊಂದ್ಸಲ ನೋಡ್ಬೇಕಂತ ಅನಿಸ್ತು. 3ನೇ ಸಲ ಪ್ಲೇ ಮಾಡ್ತಾರೆ ಅಂತಂದ್ರೆ ಸ್ಟಾಪ್ ಆಯ್ತು ಆಕ್ಚುಲಿ. ಬಿಕಾಸ್ ಸಾಕಷ್ಟು ವಿಷಯಗಳಿತ್ತು ಫ್ರೇಮ್ ಅಲ್ಲಿ. ನಾನು ಹಿಂಗೆ ಅಬ್ಸರ್ವ್ ಮಾಡ್ತಾ ಇದ್ದೆ, ಅದು ಬೇರೆ ಫ್ರಂಟ್ ಸೀಟ್ ಅಲ್ಲಿ ಕೂತ್ಕೊಂಡಿದ್ದೆ. ಆ ಕಡೆಯಿಂದ ಈ ಕಡೆ ಇನ್ನೊಂದು ನೋಡೋಷ್ಟರಲ್ಲಿ ನಾನು ಒಂದು ಕೆಲವೊಂದು ವಿಷಯಗಳನ್ನ ಮಿಸ್ ಮಾಡ್ಕೊಂಡೆ. ಚೆನ್ನಾಗಿತ್ತು ಫೋಟೋಗ್ರಫಿ, ಮ್ಯೂಸಿಕ್ ಅಲ್ಲಿ ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು. ಚಿಕ್ಕದಾಗಿದ್ರು ತುಂಬಾ ಸ್ವೀಟ್ ಆಗಿತ್ತು. ಆಲ್ ಐ ಕ್ಯಾನ್ ಸೇ ಇಸ್ ಹಾರ್ಟ್ಲಿ ಒಳ್ಳೇದಾಗ್ಲಿ. ಸೊ ಥ್ಯಾಂಕ್ ಯು, ಗುಡ್ ಲಕ್, ಆಲ್ ದಿ ಬೆಸ್ಟ್.